ಪಶ್ಚಿಮ ಘಟ್ಟದ ಶ್ರೇಣಿಯ ಮಲೆನಾಡಿನಲ್ಲಿ ದೀಪಾವಳಿ ಹಬ್ಬ ಸಂಭ್ರಮ ಸಡಗರದಿಂದ ನಡೆಯಲಿದೆ. ಮನೆ ಮನೆಗೆ ತೆರಳಿ ಜಾನಪದ ಹಾಡುಗಳ ಮೂಲಕ ದೀಪದಿಂದ ದೀಪ ಹಚ್ಚುವ ಅಂಟಿಕೆ ಪಿಂಟಿಕೆ ಗಮನ ಸೆಳೆಯುತ್ತಿದೆ. ಈ ಕುರಿತು ಒಂದು ವರದಿ. ಮಲೆನಾಡಿನ ಶಿವಮೊಗ್ಗ, ಚಿಕ್ಕಮಗಳೂರು ಹಾಗೂ ಉತ್ತರ ಕನ್ನಡ ಸೇರಿದಂತೆ ಹಲವು ಭಾಗಗಳಲ್ಲಿ ಊರಿನ ದೇವಾಲಯದಲ್ಲಿ ದೇವರಿಗೆ ಪೂಜೆ ಸಲ್ಲಿಸಿ ದೀವಿಟಿಗೆ ಹಿಡಿದು ಸಾಂಪ್ರದಾಯಿಕ ಆಚರಣೆ ಮಾಡುವ ಅಂಟಿಕೆ ಪಿಂಟಿಕೆ ಕಲಾವಿದರು ತಮ್ಮ ಗ್ರಾಮದ ಮನೆ ಮನೆಗೆ ತೆರಳಿ ದೀಪದಿಂದ ಮನೆಯ ದೀಪ ಹಚ್ಚುವ ಮೂಲಕ ದೀಪಾವಳಿಯನ್ನು ಆಚರಿಸುತ್ತಾರೆ. ಜಾನಪದ ಪರಿಷತ್ತಿನ ಶಿವಮೊಗ್ಗ ಶಾಖೆ ಹಳೆಯ ಸಂಪ್ರದಾಯವನ್ನು ಉಳಿಸಿ ಬೆಳೆಸುವ ಕಾರ್ಯ ಕೈಗೊಂಡಿದೆ. ಅಂಟಿಕೆ ಪಿಂಟಿಕೆ ತಂಡ ತರುವ ಜ್ಯೋತಿ ಮನೆ ಪ್ರವೇಶಿಸಿದಾಗ ಮನೆಯ ಮಂದಿ ದೀಪಕ್ಕೆ ಎಣ್ಣೆ ಹಾಕಿ ಪೂಜೆ ಸಲ್ಲಿಸುತ್ತಾರೆ. ಹೀಗೆ ದೀಪ ಬೆಳಗಿದ ಮನೆಯಲ್ಲಿ ಮುಂದಿನ ವರ್ಷದವರೆಗೂ ಯಾವುದೇ ಕಷ್ಟಗಳು ಬರುವುದಿಲ್ಲ ಎಂಬ ನಂಬಿಕೆ ಇದೆ. ಹಾದಿಪದ, ಬಾಗಿಲು ಪದ, ಬಲೀಂದ್ರನ ಹಾಡುಗಳು, ಕುಟುಂಬ ಏಳಿಗೆಯ ಪದಗಳು, ಗ್ರಾಮ ದೇವತೆಯ ಹಾಡುಗಳು, ಹೀಗೆ ಹತ್ತು ಹಲವು ಹಾಡುಗಳನ್ನು ಅಂಟಿಕೆ ಪಿಂಟಿಕೆ ಒಳಗೊಂಡಿದೆ. ಆದಿಚುಂಚನಗಿರಿ ಕಾಲಭೈರವೇಶ್ವರ ದೇವಾಲಯದಿಂದ ಹೊರಟ ಅಂಟಿಕೆ ಪಿಂಟಿಕೆಯ ಎರಡು ತಂಡಗಳು ನಗರ ಮತ್ತು ಗ್ರಾಮಾಂತರ ಪ್ರದೇಶದ ವಿವಿಧ ಬಡಾವಣೆಗೆ ತೆರಳಿ ಬೆಳಗಿನ ಜಾವದವರೆಗೂ ಹಾಡಿನ ಮೂಲಕ ದೀಪ ಹಚ್ಚುವ ಸಂಪ್ರದಾಯವನ್ನು ಮುಂದುವರಿಸುತ್ತಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಆದಿಚುಂಚನಗಿರಿ ಮಠದ ಸಾಯಿನಾಥ ಸ್ವಾಮೀಜಿ ಚಾಲನೆ ನೀಡಿದರು. ಕರ್ನಾಟಕ ಜಾನಪದ ಪರಿಷತ್ನ ಜಿಲ್ಲಾಧ್ಯಕ್ಷ ಡಿ ಮಂಜುನಾಥ್, ಪ್ರಮುಖರು ಹಾಗೂ ಜನಪದ ಕಲಾವಿದರು ಪಾಲ್ಗೊಂಡಿದ್ದರು. ದೂರದರ್ಶನದೊಂದಿಗೆ ಹಾಡುಗಾರ ಲಿಂಗಪ್ಪ ಆಧುನಿಕ ತಂತ್ರಜ್ಞಾನದ ಭರಾಟೆಯಲ್ಲಿ ಮೂಲೆ ಸೇರುತ್ತಿರುವ ಜನಪದ ಕಲೆ ಸಂಪ್ರದಾಯ ಉಳಿಸುವ ನಿಟ್ಟಿನಲ್ಲಿ ನಗರ ಮತ್ತು ಗ್ರಾಮಾಂತರ ಪ್ರದೇಶದಲ್ಲಿ ಅಂಟಿಕೆ ಪಿಂಟಿಕೆ ಕಾರ್ಯಕ್ರಮ ನಡೆಸುವ ಮೂಲಕ ಸಂಪ್ರದಾಯ ಉಳಿಸುವ ಪ್ರಯತ್ನ ಮಾಡಲಾಗುತ್ತಿದೆ ಎಂದರು. ನಮ್ಮ ಹಳ್ಳಿ ಸಂಪ್ರದಾಯ ಪ್ರಕಾರ ನೆಚ್ಕೊಂಡು ಹೋಗಬೇಕು. ಇದು ನಾವೇನು ಮಾಡ್ತೇನೆ, ಈ ದೀಪಾವಳಿ ನರಕ ಚತುರ್ದಶಿಯಿಂದ ಸ್ಟಾರ್ಟ್ ಮಾಡಿದ್ರು. ಮೂರು ದಿವಸ ನಾವು ಈ ದೀಪಾವಳಿ ಮನೆ ಮನೆಗೆ ಹೋಗಿ, ಅಂದರೆ ದೀಪಾವಳಿ ಅಂದರೆ ಕತ್ತಲಿಂದ ಬೆಳಕಿನ ಅಡುಗೆ ಅಂತ. ಮತ್ತೋರ್ವ ಹಾಡುಗಾರ ಹರೀಶ್ ಕಳೆದ 30 ವರ್ಷಗಳಿಂದ ಅಂಟಿಕೆ ಪಿಂಟಿಕೆ ತಂಡ ಮನೆ ಮನೆಗೆ ತೆರಳಿ ಸಾಂಪ್ರದಾಯಿಕ ಹಾಡುಗಳ ಮೂಲಕ ಜ್ಯೋತಿ ಹಚ್ಚಿ ಜನಪದ ಕಲೆ ಉಳಿಸುವ ಕಾರ್ಯ ಮಾಡುತ್ತಿದ್ದಾರೆ ಎಂದು ಹೇಳಿದರು. ಬಂದೆ ದೇವಸ್ಥಾನದಿಂದ ಸುಮಾರು ಒಂದು 30-40 ವರ್ಷದಿಂದ ನಾವು ಜಾನಪದ ಕಲೆ, ಇದು ಅಂಟಿಕೆ ಪಿಂಟಿಕೆ ಅಂತೇಳಿ ನಮ್ಮವರು ಹಿಂದಿನಿಂದ ನಡೆಸ್ಕೊಂಬಂದಿದ್ದು, ಇದು ಎಲ್ಲರೂ ಕೂಡ ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಕಲಾವಿದರಾಗಿ ನಾವು ಇದೇ ಅಂಟಿಕೆ ಪಿಂಟಿಕೆ ಒಂದು 3 ದಿನ ಕಾಲ ನಾವು ದೀಪಾವಳಿ ಹಬ್ಬದಲ್ಲಿ ಅಂಟಿಕೆ ಪಿಂಟಿಕೆ ಅಂತ ಹೇಳ್ಕೊಂಡು ನಾವು ಮನೆ ಮನೆ ಹೋಗಿ ದೇವ್ರದ ಒಂದು ಇದನ್ನ ಮನೆ ಮನೆ ತಲುಪಿಸ್ತೀವಿ. ಸಂಘಟಕರಾದ ಭಾರತೀಯ ರಾಮಕೃಷ್ಣ, ಶಿವಮೊಗ್ಗ ಜಿಲ್ಲೆಯ ಮನೆ ಮನೆಗೆ ಈ ಕಲೆಯನ್ನು ಕೊಂಡೊಯ್ಯುವ ಕೆಲಸ ಮಾಡಲಾಗುತ್ತಿದೆ. ಜನಪದವನ್ನು ಮುಂದಿನ ಪೀಳಿಗೆಗೆ ತಲುಪಿಸುವ ಜವಾಬ್ದಾರಿಯಿಂದ ಈ ರೀತಿಯ ಪ್ರಯತ್ನ ಮಾಡಲಾಗುತ್ತಿದೆ ಎಂದು ತಿಳಿಸಿದರು. ಪ್ರತಿ ಮನೆಗೆ ಕೂಡ ಈ ಅಂಟಿಕೆ ಪಂಟಿಕೆಯ ಜ್ಯೋತಿಯನ್ನು ಹಚ್ಚಿಸಿ ಈ ದೀಪಾವಳಿಯ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಅಂಟಿಕೆ ಪಂಟಿಕೆಯನ್ನು ಮುಂದುವರಿಯುವ ರೀತಿ, ಜನಪದ ಕಲೆಯನ್ನು ಉಳಿಸುವ ರೀತಿಯಲ್ಲಿ ನಾವು ಈ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಮತ್ತೋರ್ವ ಸಂಘಟಕರಾದ ಮಹಾದೇವಿ, ಅಂಟಿಕೆ ಪಿಂಟಿಕೆ ಕಲಾವಿದರು 5 ದಿನಗಳ ಕಾಲ ಮನೆ ಮನೆಗೆ ತೆರಳಿ ಸಾಂಪ್ರದಾಯಿಕ ಆಚರಣೆ ಆರಾಧನೆ ನಡೆಸುತ್ತಾರೆ. ಈ ಮೂಲಕ ಜನಪದ ಕಲೆ ಉಳಿಸಿ ಬೆಳೆಸುವ ಪ್ರಯತ್ನ ಇದಾಗಿದೆ ಎಂದರು. ಇಲ್ಲಿ ಆಯ್ದ ಕೆಲವು ಮನೆಗಳಿಗೆ ನಾವು ದೀಪೋಳ್ಗೆ ಎನ್ನುವ ಘೋಷದೊಂದಿಗೆ ನಾವು ಜ್ಯೋತಿಯನ್ನು ತೆಗೆದುಕೊಂಡು ಅವರ ಮನೆಯಲ್ಲಿರ್ತಕ್ಕಂಥ ಕತ್ತಲನ್ನು ಹೋಗಲಾಡಿಸುವ ಒಂದು ಜನಪದ ಕಲೆಯನ್ನು ನಾವಿಲ್ಲಿ ಅರಿವಿನ ಜ್ಯೋತಿಯನ್ನು ಸಾರಲಿಕ್ಕೆ ನಾವು ಹೊರಟಿದ್ದೇವೆ. ಡಿ ಮಂಜುನಾಥ್, ಮಲೆನಾಡಿನಲ್ಲಿ ವಿಶಿಷ್ಟ ಜಾನಪದ ಕಲೆಗಳು ಅಳಿವಿನ ಅಂಚಿನಲ್ಲಿವೆ. ಅವುಗಳಲ್ಲಿ ಅಂಟಿಕೆ ಪಿಂಟಿಕೆಯೂ ಒಂದು. ದೀಪಾವಳಿಯ ಸಮಯದಲ್ಲಿ ಸಾಂಪ್ರದಾಯಿಕ ಕಲೆಯನ್ನು ಉಳಿಸುವ ಕೆಲಸ ಮಾಡಲಾಗುತ್ತಿದೆ ಎಂದು ತಿಳಿಸಿದರು. ಜಾನಪದ ಕಲೆಯನ್ನು ಉಪೇಕ್ಷೆ ಮಾಡುವಂತಹ ಸಂದರ್ಭಗಳು ಕೂಡ ಹೆಚ್ಚಾಗ್ತಿದ್ದಾವೆ. ಆ ಒಂದು ಪ್ರಯತ್ನ ಖಂಡಿತವಾಗಲೂ ಕೂಡ ಜನಪದ ಕಲೆ ಬೇರೆಯವರಿಗೂ ಕೂಡ ಆಕರ್ಷಣೆ ಆಗುವ ರೀತಿಯಲ್ಲಿ ಅದನ್ನು ರೂಪಿಸುವಂತಹ ಪ್ರಯತ್ನಗಳು ಆಗಬೇಕು.
ನಶಿಸುತ್ತಿರುವ ಜಾನಪದ ಕಲೆಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಶಿವಮೊಗ್ಗ ಸೇರಿದಂತೆ ಮಲೆನಾಡಿನ ಹಲವು ಭಾಗಗಳಲ್ಲಿ ಜಾಗೃತಿ ಹಮ್ಮಿಕೊಂಡಿರುವುದು ಮಾದರಿಯೇ ಸರಿ.